ಈ ವೈಭವವನ್ನು ನೋಡ್ತಾ ಇದ್ದರೆ ದೇವಲೋಕದ ಅಮರಾವತಿ ಪಟ್ಟಣದ ಯಾವುದೋ ಒಂದು ದೇಗುಲ ಈ ಹಂಪೆಯಲ್ಲಿ ನೆಲೆ ನಿಂತಿದೆಯೇನೋ ಅನ್ನುವಂಥ ಭಾವ ನೋಡುಗನ ಮನಸ್ಸಲ್ಲಿ ಮೂಡುತ್ತೆ. ನೋಡಿದಷ್ಟು ನೋಡಬೇಕೆಂಬ ಸೊಬಗಿದು. ನಾನಾಗಲೇ ನಿಮಗೆ ಹೇಳಿದ ಹಾಗೆ ಈ ವಿಜಯನಗರ ಸಾಮ್ರಾಜ್ಯವನ್ನು 4 ವಂಶಗಳು ಆಳಿದ್ವು. ಆ ವಂಶಗಳ ವಂಶವೃಕ್ಷವನ್ನು ಇಲ್ಲಿ ಬಿಡಿಸಿಟ್ಟಿದ್ದಾರೆ. ಸಂಗಮ ವಂಶ, ಸಾಳುವ ವಂಶ, ತುಳುವ ವಂಶ, ಅರವೀಡು ವಂಶ ಅಂತ. ಹೀಗೆ 4 ವಂಶಗಳು ಈ ವಿಜಯನಗರವನ್ನು ಆಳ್ದಂಥವು. ಅದರಲ್ಲಿ ಸಂಗಮ ವಂಶದಲ್ಲಿ ಬರುವಂಥ ಪ್ರೌಢರಾಯ ಇದ್ದಾನಲ್ಲ, ಅವನು ಈ ಹಂಪೆಯ ವಿರೂಪಾಕ್ಷವನ್ನು ನಾವೇನು ನೋಡ್ತಾ ಇದ್ದೀವಲ್ಲ, ಇದರ ಏಳಿಗೆಗೆ ಕಾರಣನಾದಂಥವನು ಅಂತ ಹೇಳ್ತಾರೆ. ಅದಾದ ನಂತರ ತುಳುವ ವಂಶದಲ್ಲಿ ಬಂದಂಥ ಕೃಷ್ಣದೇವರಾಯ ಇದ್ದಾನಲ್ಲ, ಆತ ಇದನ್ನು ಮತ್ತಷ್ಟು ವಿಜೃಂಭಣೆ ಮಾಡ್ದ ಅಂತ ಹೇಳ್ತಾರೆ. ಕೃಷ್ಣದೇವರಾಯನ ಕಾಲದಲ್ಲಿ ಈ ದೇಗುಲದ ಪೋಷಣೆ ಆಯಿತು ಅಂತ ಹೇಳ್ತಾರೆ. ಇಂಥ ದೇಗುಲದಲ್ಲಿ ಹೆಜ್ಜೆ ಹೆಜ್ಜೆಗೂ ವಿಶಿಷ್ಟತೆಗಳನ್ನು ಕಾಣಬಹುದು. ರಾಜ ದೇಗುಲದಲ್ಲಿ ಬೆಳೆದು ಬಂದಂತಹ ದಿವ್ಯವಾದ ದೇಗುಲ ಇದು. ಈ ಕ್ಷೇತ್ರದಲ್ಲಿ ಸಾಕಷ್ಟು ಪವಾಡ ಅನ್ನಿಸುವಂಥ, ಸಾಕಷ್ಟು ಕುತೂಹಲ ಅನ್ನಿಸುವಂಥ ಸಂಗತಿಗಳನ್ನು ನಾವಿಲ್ಲಿ ಕಾಣ್ತೀವಿ. ಮೊದಲನೇದಾಗಿ ನಾವಿಲ್ಲಿ ಈ ಹಸ್ತ ಸೆಳೆಯುವಂಥ ಒಂದು ಲಿಂಗಾಕೃತಿಯನ್ನು ನಾವಿಲ್ಲಿ ಕಾಣ್ತೀವಿ. ಇದರ ವೈಶಿಷ್ಟ್ಯತೆ ಮತ್ತು ಇದನ್ನು ಅರ್ಥಕೊಳ್ಳೋದು ಹೇಗಪ್ಪ ಅಂತಂದರೆ, ನೋಡಿ, ಹೀಗೆ ಹಸ್ತವನ್ನು ಇಡಬೇಕು. ಹೀಗಿಟ್ಟು ಮನಸ್ಸಲ್ಲಿ ಒಂದು ಕೋರಿಕೆಯನ್ನು ಅಂದ್ಕೊಂಡು ನಾವು ಇಲ್ಲಿ ಹೇಳ್ಕೊಂಡ್ರೆ ಅದು ತನಗೆ ತಾನೇ ಪರಸ್ಪರ ಈ ಬೆರಳುಗಳು ಆಕರ್ಷಿಸ್ತವೆ. ನಮ್ಮ ಕೆಲಸ ಆಗೋದಿದ್ದರೆ ಒಂದಾಗತ್ತಂತೆ, ಇಲ್ಲದೆ ಹೋದರೆ ಆಗಲ್ಲ ಅನ್ನುವಂಥ ನಂಬಿಕೆ ಇಲ್ಲಿ ಬರುವಂಥ ಭಕ್ತಾದಿಗಳಲ್ಲಿದೆ. ಈ ಕ್ಷೇತ್ರಕ್ಕೆ ಕೇವಲ 500-600 ವರ್ಷಗಳ ಇತಿಹಾಸವಲ್ಲ, ಯುಗ ಯುಗಗಳ ಕಥೆಯೇ ಅಡಗಿದೆ ಈ ಕ್ಷೇತ್ರದಲ್ಲಿ. ಯಾಕೆಂದರೆ ಸಾಕ್ಷಾತ್ ಪರಶಿವ ತಪಸ್ಸು ಮಾಡಿದಂಥ ದಿವ್ಯ ತಾಣ ಇದು. ಈಗ ನಾವೇನು ವಿರೂಪಾಕ್ಷನ ದರ್ಶನ ಮಾಡ್ತೀವಲ್ಲ, ಆ ಜಾಗದಲ್ಲಿ ಶಿವ ಧ್ಯಾನಾಸಕ್ತನಾಗಿದ್ದ ಮತ್ತು ಅವನ ಅಭಿಮುಖಕ್ಕೆ ಪಾರ್ವತಿ ತಪಸ್ಸನ್ನು ಮಾಡ್ತಾ ಇದ್ಲು. ನಾವೀಗ ನೋಡ್ಕೊಂಬಂದಿದ್ದೇವೆ ಆ ಪಾರ್ವತಿ ತಪಸ್ಸು ಮಾಡಿದಂಥ ಸ್ಥಳವನ್ನು. ಆಕೆ ಇಲ್ಲಿ ತಪಸ್ಸು ಮಾಡಿದ್ಲಲ್ಲ, ಹಾಗಾಗಿ ಇಲ್ಲಿ ಪಂಪಾದೇವಿಯನ್ನು ಸ್ಥಾಪಿಸಿ ಆಕೆಗೆ ಪ್ರತಿನಿತ್ಯ ಪೂಜಾದಿಗಳನ್ನು ನೆರವೇರಿಸ್ತಾ ಇದ್ದಾರೆ. ನಾವೀಗ ಆ ಪಂಪಾದೇವಿಯ ದರ್ಶನವನ್ನು ಮಾಡೋಣ. ಮೊದಲಿಗೆ ಜಯ ಜಗದೀಶ್ವರಿ, ಜಯ ಪರಮೇಶ್ವರಿ, ಜಯ ಮಾಹೇಶ್ವರಿ, ಜಯ ಲಲಿತೆ. ಜಯ ಜಗದೀಶ್ವರಿ, ಜಯ ಪರಮೇಶ್ವರಿ, ಜಯ ಮಾಹೇಶ್ವರಿ, ಜಯ ಲಲಿತೆ. ವಿಜಯವ ಕೋರುವ ವಿಬುಧರ ವಿಪ್ರರ ವೇದ ಘೋಷವನು ಕೇಳಮ್ಮ. ವಿಜಯವ ಕೋರುವ ವಿಬುಧರ ವಿಪ್ರರ. ಈ ಪಂಪಾದೇವಿಯ ಪಕ್ಕದಲ್ಲೇ ಕನ್ನಡ ತಾಯಿ ಭುವನೇಶ್ವರಿ ನೆಲೆ ನಿಂತಿದ್ದಾಳೆ. ಈ ತಾಯಿಗೂ ಇಲ್ಲಿ ನಿತ್ಯ ಪೂಜೆ. ತ್ಯಾಗದ ತಾವರೆ ಹೂ ಪೂಜಿಸುವೆ, ಕ್ಷಮೆಯ ಸೌರಭ ತಾರಮ್ಮ ನನಗೆ. ತ್ಯಾಗದ ತಾವರೆ ಹೂ ಪೂಜಿಸುವೆ, ಕ್ಷಮೆಯ ಸೌರಭ ತಾರಮ್ಮ ನನಗೆ. ನಂಬಿಕೆ ನೈದಿಲೆ ನಾ ಕೊಡುವೆ, ನೀ ಪ್ರೇಮದ ಪನ್ನೀರ ಚೆಲ್ಲಮ್ಮ. ನಂಬಿಕೆ ನೈದಿಲೆ ನಾ ಕೊಡುವೆ, ನೀ ಪ್ರೇಮದ ಪನ್ನೀರ ಚೆಲ್ಲಮ್ಮ. ಚಂದನ ಹಚ್ಚುವೆ, ಆರತಿ ಎತ್ತುವೆ, ತಾಯೇ ಶಾಂಭವಿಯೇ.
ದೀಪವ ಹಚ್ಚುವೆ ಮಾಲೆಯ ಹಾಕುವೆ ಅಮ್ಮ ಭೈರವಿಯೇ. ದುಷ್ಟ ಶಿಕ್ಷೆಗೆ ಶಿಷ್ಟ ರಕ್ಷೆಗೆ ಬಂದ ಈಶ್ವರಿ.